ಸೊ ಇದೇ ನೋಡಿ, ಹತ್ರದಿಂದ ನೋಡಿದರೆ ಯಾಚ್ ಹೋಟೆಲ್. ಸೊ ಈ ಯಾಚ್ ಹೋಟೆಲ್ ಬಂದುಬಿಟ್ಟು 142 ಮೀಟರ್ ಇದೆ, 142 ಮೀಟರ್ಸ್ ಇದೆ ಉದ್ದ. ಇದು ಬಂದುಬಿಟ್ಟು 5 ಸ್ಟಾರ್ ಲಕ್ಸುರಿ ಹೋಟೆಲ್ ಇದು. ಲಾಂಜ್ ಇದೆ, ರೆಸ್ಟೋರೆಂಟ್ ಇದೆ, ಬಾರ್ ಇದೆ, ಹಾಗೆ ಸ್ಪೆಷಲ್ ಸೂಟ್ಸ್ ಇದೆ. ಇದು ಬಂದುಬಿಟ್ಟು ಟೋಟಲ್ ಆಗಿ 189 ರೂಮ್ಸ್ ಇದೆ, 189 ರೂಮ್ಸ್ ಇದೆ. ಅದು ಎಲ್ಲ ಲಕ್ಸುರಿ ರೂಮ್ಸ್. ಫೈವ್ ಸ್ಟಾರ್ ಹೋಟೆಲ್ ಇದು. ಸೊ ಎಂಟ್ರೆನ್ಸ್ ಇಲ್ಲಿದೆ. ಇವತ್ತು ಸದ್ಯಕ್ಕೆ ಮಿನಿ ಬ್ಲಾಗ್ ಅಲ್ವಾ, ಹೊರಗಡೆಯಿಂದನೇ ತೋರಿಸ್ತಾ ಇದ್ದೀನಿ. ಸೊ